ಚುನಾವಣೆ ಇದೆ. ಚುನಾವಣೆಗೆ ಮತ್ತೆ ನಾನು ಸ್ಪರ್ಧೆ ಮಾಡಿದ್ದೇನೆ. ಹಿಂದೆ ಕೂಡ ತಾವೆಲ್ಲ ಆಶೀರ್ವಾದ ಮಾಡಿದ್ರಿ. ಕೆಲವ್ರು ಆಶೀರ್ವಾದ ಮಾಡಿದಿರಿ, ಕೆಲವ್ರು ಬರೀ ಕೆಲಸ ಮಾತ್ರ ಮಾಡಿಸ್ಕೋತೀರಿ. ಅದು ಮನುಷ್ಯನ ಸ್ವಭಾವ ಕೂಡ. ನಗ್ತಿರಲ್ಲ, ಕೆಲಸ ಬೇಕು. ಉಪಕಾರ ಸ್ಮರಣೆ ಇಲ್ಲ ಅಂತ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ? ಉಪಕಾರ ಸ್ಮರಣೆ ಬೇಕಲ್ವಾ? ಇವತ್ತು ನಿಮ್ಮಲ್ಲಿ ಮೂರು ಬೂತ್ಗಳಿದೆ. ಮೂರು ಬೂತ್ಗಳಲ್ಲೂ ಕೂಡ ಕಳೆದ ಚುನಾವಣೆಯಲ್ಲಿ ನಾವು ಹಿನ್ನಡೆಯನ್ನು ಕಂಡಿದ್ದೀವಿ. ಏನ್ರಿ ಶೋಭಾ ಗೌಡ್ರೆ, ಶೋಭಾ ಗೌಡ್ರು ಆ ಕೆಲಸ ಮಾಡಿದ್ದಾರೆ, ಎಂ ಪಿ ಅವ್ರು ಈ ಕೆಲಸ ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರು ಈ ಕೆಲಸ ಮಾಡಿದ್ದಾರೆ, ಆ ಕೆಲಸ ಮಾಡಿದ್ದಾರೆ. ಕೊನೆಗೇನು, ನೀವು ಚೆನ್ನಾಗಿರ್ಬೇಕು, ನಾವು ಹೆಂಗಾರು ಹಾಳಾಗೋಗ್ಬೇಕು, ಅಷ್ಟೇ ತಾನೇ ನಿಮ್ಮ ಅಜೆಂಡಾ? ನನ್ನ ಪ್ರಕಾರ ಇಲ್ಲಿ ನಾರಾಯಣ ನಗರದವರು ಮೂರು ಬೂತ್ ಅವ್ರು ಇದ್ದಾರೆ. ಮೂರು ಬೂತ್ ಅವರು ಒಂದು 25% ಇರ್ಬೇಕು, ಇನ್ ಮಿಕ್ದವ್ರು ಯಾರು ಇಲ್ಲ. ಏನೋ ನಮ್ಮ ಮೇಲೆ ವಿಶ್ವಾಸ ಇಟ್ಟಿರೋರು ಮಾತ್ರ ಇಲ್ಲಿ ಬಂದಿದ್ದಾರೆ, ಇನ್ ಮಿಕ್ದವರೆಲ್ಲ ಅಲ್ಲೇ. ಅವರೇ ಶ್ರೀಕಂಠ ಅವರೇ ಎಲ್ಲ ಅವರೇ ಅಂತ ಹೇಳೋದು ಬೇಡ, ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ. ನನಗಿಷ್ಟೇ, ನಾನು ಕೆಲಸ ಮಾಡೋನು, ಕೂಲಿ ಕೇಳ್ತಾ ಇದ್ದೀನಿ, ಕೂಲಿ ಕೊಡಿ ಅಂತ ಬಂದಿದ್ದೀನಿ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿ ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿದ್ದಾರೆ. ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ಇದು ಅವರ ಇಲಾಖೆಯಲ್ಲೇ ಬರ್ತದೆ. ನೀವು ಹೆಚ್ಚಿನ ಮತವನ್ನು ನನಗೆ ಆಶೀರ್ವಾದ ಮಾಡಿದ್ರೆ ನಾನು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಹೊಲ ಇಲ್ಲುತ್ಬಿಟ್ಟು ಬೇರೆ ಕಡೆ ಫಸಲು ಕೇಳೋಕ್ಕಾಗಲ್ಲ. ಹಳ್ಳಿ ಭಾಷೆಯಲ್ಲಿ ಏನು ಹೇಳ್ತಾರೆ ಗೊತ್ತಾ, ಎಲ್ಲಿ ಉಳ್ತೀವಿ ಅಲ್ಲೇ ಫಲ ತೆಗಿಬೇಕು. ನಿಮ್ಮ ಹತ್ರ ಉತ್ಬಿಟ್ಟು ನಿಮಗೆ ಕೆಲಸ ಮಾಡಿಕೊಟ್ಬಿಟ್ಟು ಬೇರೆ ಕಡೆ ಹೋಗಿ ಓಟ್ ಕೇಳೋಕ್ಕಾಗತ್ತ? ಆಗೋದಿಲ್ಲ. ನೀವುಗಳು ನಿಮ್ಮ ಮನಸ್ಥಿತಿಯನ್ನು ದಯವಿಟ್ಟು ಬದಲಾವಣೆ ಮಾಡಿಕೊಂಡು ಇವತ್ತಿನ ಈ ಒಂದು ಪರಿಸ್ಥಿತಿನಲ್ಲಿ ನಿಮ್ಮ ಭಾಗ ಅಭಿವೃದ್ಧಿ ಆಗಬೇಕು. ಒಂದು ಪಾರ್ಕ್ ಮಾಡ್ತು ಅಂತ ಅಂದರೆ ಒಂದು ನೀರು ಬಂದಿರೋದಕ್ಕೆ ನಿಮ್ಮದು 8,000 10,000 ಆಗಿದೆ. ನೀರು ಬರಲಿಲ್ಲ ಅಂತ ಅಂದರೆ ಇನ್ನೊಂದು 2,000 3,000 ರೇಟ್ ಕಡಿಮೆ ಇರೋದು. ನೀರು ಅವತ್ತು ನಾನು ಕೊಡಿಸಿರ್ಲಿಲ್ಲ ಅಂದರೆ ನಿಮ್ಮದು 3,000-4,000 ರೂಪಾಯಿ ರೇಟ್ ಕಡಿಮೆ ಇರೋದು. ಅದನ್ನು ಯಾರೂ ನೆನೆಸ್ಕೊಳ್ಳೋದಿಲ್ಲ. ನೀರಿನ ಅಭಾವ ಯಾವ ರೀತಿ ಇದೆ ಅಂತಕ್ಕಂಥದ್ದು ತಾವು ಅರ್ಥ ಮಾಡ್ಕೋಬೇಕು. ನಾವು ರಾಜಕಾರಣ ಬರುತ್ತೆ, 5 ವರ್ಷಕ್ಕೊಂದ್ಸಾರಿ ಬರ್ತದೆ ಹೋಗ್ತದೆ. ಆದರೆ ನಾವು ನೀವು ಕೇಳಿದ್ರಿ ಅಂಥೇಳಿ ಶ್ರೀಕಂಠ ಅವ್ರು ಹೇಳಿದ್ರು ಅಂಥೇಳಿ ನಾವು ಕೂಡ ಯಾವುದನ್ನು ಕೂಡ ಹಿಂದೆ ಮುಂದೆ ನೋಡಿದೆ, ಅನುಕೂಲ ಆಗಲಿ ಭಾಗಕ್ಕೆ ಅಂಥೇಳಿ ಸಹಾಯ ಮಾಡಿದ್ದೀವಿ. ನೀವು ಬೇರೆ ರೀತಿಯಲ್ಲಿ ಚಿಂತನೆ ಮಾಡ್ತಾ ಬೇರೆ ರೀತಿಯಲ್ಲಿ ಮಾಡ್ತು ಅಂತಂದರೆ ನಾವೇನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಮತ್ತಾರೆ ಪ್ರಭುಗಳು ಪ್ರಜಾಪ್ರಭುತ್ವದ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಆ ಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಕೆಲಸ ಮಾಡಿರ್ತಾರೆ ಅವರಿಗೆ ನೀವು ಸಹಕಾರವನ್ನು ಕೊಡಬೇಕಾಗ್ತದೆ. ದಯವಿಟ್ಟು ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮಗೇನು ನೀರಿನ ಬವಣೆ ಮುಂದಕ್ಕೆ ಬೇರೆಯವ್ರಿಗೆ ಯಾರ್ಯಾರಿಗಿದೆ ಆ ಸಮಸ್ಯೆಯನ್ನು ಬಗೆಹರಿಸುವಂಥ ಶಕ್ತಿ ನನ್ನ ದೇವರು ಕೊಟ್ಟಿದ್ದಾನೆ, ನೀವು ಈಗ ಕೊಡಬೇಕು. ಈಗ ನೀವು ಆಶೀರ್ವಾದ ಮಾಡಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೊಡ್ತೀನಿ. ಇಲ್ಲಾಂದ್ರೆ ಇನ್ನೊಂದು 5 ವರ್ಷ ಬಿಟ್ಟು ಆಗ್ಬೋದು. ನಾನೇನು ಆಗುವುದಿಲ್ಲ ಅಂತ ಹೇಳೋದಿಲ್ಲ. ಇನ್ನೊಂದು 3 ವರ್ಷನೋ 4 ವರ್ಷನೋ 5 ವರ್ಷನೋ ಬಿಟ್ಟು ಆಗ್ಬೋದು. ಈ ಕ್ಷೇತ್ರದ MLA ಅವ್ರು ಮಾಡ್ಬೋದು. ನಾನಿಲ್ಲ ಅಂತ ಹೇಳೋದಿಲ್ಲ. ನಾನು ಕೆಲಸ ಮಾಡ್ತೀನಿ. ಕೆಲಸ ಮಾಡೋರನ್ನ ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಳ್ಳದೆ ಸುಮ್ಮನೆ ನೀವು ಬೇರೆ ರೀತಿಯಲ್ಲಿ ನೀವು ಚುನಾವಣೆಗಳನ್ನು ಮಾಡೋವಂಥದ್ದು, ಅಪಪ್ರಚಾರಗಳಿಗೆ ಬಲಿಯಾಗುವಂಥದ್ದು.